ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮನಿ ವಂದಿತ ದೇವ ಪರಭಕ್ತ ಜನಾವನ ಭಾವ ಶಿವ ಶಂಭ ಪುತ್ರ ದೇವ ಸುರಮನಿ ವಂದಿತ ದೇವ ಪರಭಕ್ತ ಜನಾವನ ಭಾವ ಶಿವ ಶಂಭ ಪುತ್ರ ನೇಕಾವ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಿಮ್ಮಿಬ್ಬರಿಗೂ ಮಂಗಳವಾಗಲಿ. ನೀವಿನ್ನು ಸಂತೋಷದಿಂದ ಕಾಲ ಕಳೆಯಿರಿ. ನಾನಿನ್ನು ದ್ವಾರಕೆಗೆ ಹೋಗುವನು. ಶ್ರೀಕೃಷ್ಣನ ಪರಮಾತ್ಮರ ಆಶೀರ್ವಾದದೊಂದಿಗೆ ನಮ್ಮಗಳ ವಿವಾಹವಾಯಿತು. ನಮ್ಮಗಳ ವಿವಾಹವಾಯಿತು. ಆನಂದದ ದುಃಖದಲ್ಲಿ ನಾವು ಕಾಲವನ್ನು ಕಳೆಯೋಣ. ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಬಾಳಿಗೆ ಬೆಳಗಾದೆ ಬೆಳಗಿನ ಮಾಡಿ ಬಾ
ಶ್ರೇಯ ಪ್ರಯತಿ ನಿನ್ನನ್ನು ಗಾನ ಕೋಯಿಲೆಯಾಗಿ ಪಡೆದ ನಾನೇ ಧನ್ಯನು. ಪ್ರಾಣೇಶ್ವರ, ನಿಮ್ಮಂತಹ ವೀರ ಪದಿಯನ್ನು ಪಡೆದ ನಾನೇ ಭಾಗ್ಯಶಾಲಿ ಅಲ್ಲವೇ? ಹೌದು ಪ್ರೇಯಸಿ. ಗಾನ ಕೋಗಿಲೆ ನಿನಗೆ ಜಾಣ ಕೋಗಿಲೆ ನಿನಗೆ ಏನ ಹೇಳಲೆ. ಗಾನ ಸಾಮ್ರಾಟದ ರಾಣಿಯು ನೀನು, ರಾಗ ಸೌಂದರ್ಯವೇ ನಿನ್ನ ಆಭರಣವೇನು. ಕುಣಿಸಿದೆ ಗಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ಗಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಗಾನ ಕೋಗಿಲೆ ನಿನಗೆ ಪಾನ ಎದೆಯಲ್ಲಿ ಡವಡವರತಿ ಗಾನ. ಆಚನಾದ ನಿನ್ನ ಮನದಲ್ಲಿ ಬಿಡಿದನು ಮದನ, ಆಚನಾದ ನಿನ್ನ ಮನದಲ್ಲಿ ಬಿಡಿದನು ಮದನ. ಈ ಪ್ರೇಮ ಸಂಗಮಗೆ ಆಡೋಣ ಗೋಪಾಲ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಕಾಲಿನಲ್ಲಿ ಗಲು ಗಲು ಎಂದು ಕನಲಿಯುದಿರೆ, ತಿರು ಗೆಜನಲ್ಲಿ ಗಲು ಗಲು ಎಂದು ಕನಲಿಯುದಿರೆ. ಆ ಗೆಜನಾದಕ್ಕೆ ನಿನ್ನ ಮನದಲ್ಲಿ ಬಿಡಿದನು ಮದನ. ಗೆಜನಾದಕ್ಕೆ ನಿನ್ನ
ಕ್ಷಣವು ಹೊಸ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನೇ ಆರಾಧಿಸುತ್ತಿದ್ದರು. ಹೌದು ಪ್ರೇಯಸಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಆ ನವಿಲುಗಳು ನಿಮ್ಮ ದೇಹ ಬಹಳ ಸುಂದರವಾಗಿರುವುದು. ಹೌದು ಪ್ರೇಯಸಿ. ರಾಣಿ ಸಂಗೀತದ ವಾಣಿ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲಾಗರಿಯ ನಯನ ಕಂಗೊಳಿಸುವ ನವಿಲಾಗರಿಯ
ಬದುಕಿ ನಲಿಯುತ್ತ ಬಾ, ರಾಗದಿ ಸ್ವರ ಗೀತೆ ಆಡಿ ನಾವು ನಲಿಯುವ ಬಾ, ಕುಣಿದು ನಲಿ ಹಾಡುವ ಬಾ, ಓ ರಾಣಿ ಸ್ವರ ಸಂಗೀತದ ವಾಣಿ ಏನನ್ನು ಈಶ್ವರ, ಸ್ವರ್ಣದ ಪುತ್ತಲಿಯಲ್ಲಿ ಶರೀಶದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಅಸಂತನಾದಮಗೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನದಿ ವಸಂತನಾಗಮಗೆ. ಹೌದು ಪ್ರೇಯಸಿ, ನೀನೇ ವಸಂತ ನಾನೇ ಕೋಗಿಲೆ, ಪ್ರೇಯಸಿ ನಾನೇ ಮಗಮಗೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನದು ವಸಂತನಾಗಮಗೆ ಆಗಿ ಬಂದೆವು ಮನು ಮಾಲತಿ ನೀನಾಗಿ ಬಳಿ ಬಂದರೆ ಆರೋಹಣ ಅವಲೋಹಣ ಆಲಾಪನೆಯಾಗಿ ಆರೋಹಣ ಅವಲೋಹಣ ನಾದ ಮಧುರವಾಗಿ ಸುಸ್ವರ ಸಂಗೀತದಿ ನಾದ ಮಧುರವಾಗಿ ನಿನ್ನ ಸೇರಲು ಭಾವತರಂಗವಾಗಿ. ಹೌದು ಪ್ರೇಸಿ, ನಾದಮಗೆ ಕೋಗಿಲ ಗಾಯನವು ಕೋಗಿಲ ಗಾಯನದಿ ವಸಂತ ನಾದಮಗೆ ನೀನೇ ಆ
ಬೆಳೆಸಿ ಇಂದ ಜಾರಿ ಜಾರಿ ಜಲಪಾತವಾಗಿ ಹರಿದು ಆರೋಹಣ ಅವಲೋಹಣ ಲಾಪನೆಯಾಗಿ ನಿನ್ನ ಸೇರಲು ಭಾವತರಂಗವಾಗುವುದು ಹೌದು ಪ್ರೇಯಸಿ ಅಸಂತನಾದಮಗೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನದೆ ಅಸಂತನಾದಮಗೆ ಪ್ರೇಮ
ಕಣ್ಣು ಕಮಲಗಳು ಕಮಲಗಳು ಬೊಂಗುರುಳು ತುಂಬಿಗಳು ನಾಚಿಕವು ಸಂಪಿಗೆಯೋ ನಗಲು ಪಾರೇ ಊರ್ವಶಿ ಪಾರೇ ಪ್ರೇ
ಹಾಕೆ ಸರಸಕ್ಕೆ ಬಾಸಲಿ ಹಾಕೆ ದೂರ ದೂರ ಕುಣ್ಣಕ್ಕೆ ಸರಸಕ್ಕೆ ಬಾಸಲಿ ಹಾಕೆ ಹಾಡಿನಲ್ಲಿಯುವ ಬಾ ಸೇರಿನಲ್ಲಿಯುವ ಬಾ ಹಾಡಿನಲ್ಲಿಯುವ ಬಾ ಸೇರಿನಲ್ಲಿಯುವ ಬಾ ನಾಡು ತನ್ನಲ್ಲಿಯು ತನ್ನಗುತ್ತ ಮಾರೇ ಊರ್ವಶಿ ಮಾರೇ ಪ್ರೇಯಸಿ ನಡವನವಿಲ್ಲ ನರ್ತನ ಸರ ಮಗೋಗಿಲ್ಲ ಗಾನ ನಡವನವಿಲ್ಲ ನರ್ತನ ಹಾಡಿನಲ್ಲಿಯುವ ಬಾ ಸೇರಿ ಕುಣಿಯುವ ಬಾ ಹಾಡಿನಲ್ಲಿಯುವ ಬಾ ಸೇರಿ ಕುಣಿಯುವ ಬಾ ಹೇ ಮತಿ ಕರೆಯುವೆ ನಲಿಯುತ್ತ ಸರಸವನಾಡು ತನ್ನಲ್ಲಿಯು ತನ್ನಗುತ್ತ ಮಾರೇ ಊರ್ವಶಿ ಮಾರೇ ಪ್ರೇಯಸಿ
ಬಾಮಿನಿ ರುಕ್ಮಿಣಿ ಬಾನನ್ನ ನನ್ನದಿನಿ ಮೋಹನ ಮುರಳಿ ಗಾನವಾಹಿನಿ ಬಾಮಿನಿ ರುಕ್ಮಿಣಿ ಬಾನನ್ನ ನನ್ನದಿನಿ ಮೋಹನ ಮುರಳಿ ಗಾನವಾಹಿನಿ ಮಧು ಮಧುರಾದರ ಸುಮಧುರವಾದಿ ಮಧುರಾಧರ ಮಧುರ ಬಾಧಿನಿ ಮಾಧವ ಹೃದಯ ಮಾದಾನಂದ ರೂಪಿಣಿ ಮಾಧವ ಹೃದಯ ಮಾದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟರಾಜನ ಪುತ್ರಿಯಾದ ಉತ್ತರೊಡನೆ ಅಭಿಮನ್ಯುವಿಗೆ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠರನ್ನು ತಮ್ಮ ಕುಲೋಪರೇತನಾದ ದೌಮ್ಯನನ್ನು ಹಸ್ತಿನಾವತಿಗೆ ಕಳಿಸಿಕೊಟ್ಟರು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಾರು. ಕುಣಿ ಯುದ್ಧವೇನೋ ಅನಿವಾರ್ಯವಾಗಿ ಬಂದು ಒದಗಿದಂತಿದೆ ರುಕ್ಮಿಣಿ. ಗೋಪಿಕಾಂಗಿನಿಯರ ಕಟಾಕ್ಷ ಚಂದ್ರಿಕೆಯಿಂದ
ದ್ವಾರಕೆಯ ಕುಸುಮ ಶೈಲಿ ಶೈಲಿ ಮಲಗಿ ಹರಿ ಮುಚ್ಚಿದ ಕಣ್ಣುಗಳಿಂದ ಅನಂತ ಮೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಪ್ರಿಯತಮೇ. ಲೋಕ ಸೇವೆಯ ಅರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತ್ತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ರುಕ್ಮಿಣಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಆದರೂ ಏಕೆ? ರುಕ್ಮಿಣಿ, ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಹೆಚ್ಚಿನ ವಯಸ್ಸು ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಚಕ್ರದ ರಕ್ತ ಕೃಷಿಯು ಪುನಃ ಜಾಗೃತವಾಗಿ ಜಗತ್ತಿನ ಯಾವ ಮೂಲೆಯಲ್ಲಿ ಅಧಾವ ದುಷ್ಕರ್ಮಿಗಳು ಜನ್ಮಿಸಿರುವರೋ ಅದರ ತೀಕ್ಷಣದಾರಿಗೆ ಆಹುತಿಯಾಗಲಿ ಸ್ವಾಮಿ. ಅನಂಗ ತರಂಗ ಸುನಂದ ಬೀರುವ ಏನಿ ಮಹಾನಂದ ಏನಿ ಸಂಭ್ರಮದಿಂದಲೇ
ಇದ್ದವೇನೋ ಬಂದು ಒದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಾನು ನಿರತ್ರನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವನ್ನು ವಹಿಸಿ ಯುದ್ಧ ಮಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರುವೆನು. ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ರುಕ್ಮಿಣಿ, ಈ ನಿಮ್ಮ ರಾಜನೀತಿ ಕೌಶಲವನ್ನು ನಾನೇಗ ತಿಳಿದೆನು ಪ್ರಾಣೇಶ್ವರ. ರುಕ್ಮಿಣಿ, ಆದರೆ ಇದು ಪರಿಹಾಸ್ಯವಲ್ಲ ತಾನೇ? ಮಂದರ ಗಿರಿಧರ ನರ ಹೃದಯಮಯೇ ತಿಂದು ತಿಲಕಸಿ ಕಮಲ ಮುಖಿಯೇ ತಿಂದು ತಿಲಕಸಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಪಿರಿಯೇ ಸುಂದರಿಯೇ ಆನಂದದ ಪಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ಬಾ
ಮಂದಾಸದಿಂದ ಎನ್ನ ಒರೆಸಿ ಮನ ಮಂದಿರದಳು ನೆಲದಿ ವಲ್ಲವನ್ನು ತೋರುವೆ ನೆಲುಕೋದಿಲಾಂಬರಿ ಚೆಲುವಿನ ತಾರೆಯ ವಲ್ಲವನ್ನು ತೋರು ನೆಲುಕು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದ ಗಿರಿಧರ ನರಸಿದಯಾಮಯೇ ಅಂದರ ಗಿರಿಧರ ನರಸಿದಯಾಮಯೇ ಸಿಂಧು ತಿಲಕಸಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕಸಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ರುಕ್ಮಿಣಿ ಇದು ಪರ್ಯಾಸವಲ್ಲ ಗೋಪಿಕಾಂಗರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವಸೃಷ್ಟಿಯನ್ನೇ ಲಲಿಸಿದ ಈ ಲಲಿತ ಕೃಷ್ಣನ ಮಧುರೂಪವನ್ನು ಜನರು ನೋಡುವರು ಕಂಸ ಶಿಶುಪಾಲ ದಾನವರನ್ನು ಲೀಲಾ ಮಾತಿನಿಂದ ಸೆದೆ ಪಡೆದು ಅವನ ಪ್ರಚಂಡ ಅಟ್ಟಾಸದಿಂದ ಜಗತ್ತಿನ ಹೃದಯ ಕಂಪಿಸುವುದು ಸಹಜ ಇರುತ್ತದೆ. ನಾದರೆ ಈ ಸಾರಿ ಇದ್ದು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಅವರು ನೋಡುವರು. ನಾನು ನಿರಸ್ತ್ರನು, ಆದರೆ ಕುರುಕ್ಷೇತ್ರ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ ಚದುರಂಗ ದಾಳಗಳಂತೆ ಈ ದರ್ಪಾಂಗ ಕ್ಷತ್ರಿಯವೀರನ್ನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ನಡೆಸುವನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾದಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಒರೆಸುವನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಭವಿಸಿ ವಿಜಯದ ಭದ್ರಪೀಠವನ್ನು ಏರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸುವನು. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವರು. ಸಮರೇ
ಸಂಕಲ್ಪವನ್ನು ಸಾರ್ಥಕಗೊಳಿಸಲು ನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮವನ್ನು ಉಳಿಸುವೆ ಜಗದೇ ಸತ್ಯ ಧರ್ಮವನ್ನು ಉಳಿಸುವೆ ಜಗದೇ ಏಕಿ ಚಿಂತನೆ ವನ್ನು ಪರಿಹರಿಸಲು ಲೋಕದಿ ಜನಿಸಿದ ದರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ಪ್ರಿಯೇ ದುಷ್ಟ ದಿಗ್ಗಣೆ ಶಿಷ್ಟ ರಕ್ಷಣೆ ಲೋಕಪಾಲಕನು ನಾನಾಗಿ ಶಿಕ್ಷಣೆ ಶಿಷ್ಟ ರಕ್ಷಣೆ ಲೋಕಪಾಲಕನು ನಾನಾಗಿ ದರೆ ಕಾಯ್ದು ಪರವೇ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಚಿರ ನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮವನ್ನು ಉಳಿಸುವೆ ಜಗತಿ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಈ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವನ್ನು ಸ್ಥಾಪಿಸುವುದು ನನ್ನ ಏಕಮಾತ್ರ ಧ್ಯೇಯ. ನಿರಂತರ ಪರಿಶ್ರಮದ ಸವಿಗನಸು ರುಕ್ಮಿಣಿ, ಯೌವನವು ಕಳೆದು ವಾರ್ಧಕ್ಯಾದಿ ಮೊದಲಂತದಲ್ಲಿ ಕಾಲಿಟ್ಟೇನಾದರೂ ಆ ನನ್ನ ಕನಸು ಇನ್ನೂ ನನಸಾಗಿಯೇ ಉಳಿದಿದೆ. ರುಕ್ಮಿಣಿ, ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಮರ್ಥಿಸಿದನು. ಮಾನವನೇ ಮಾನವ ಜಾತಿಯ ಪರಮವೈರೆಂದು, ಆದರೆ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮವೈರೆಂದು ನಾನೀಗ ಅರಿತೇನೆ. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುತ್ತೇನೆ. ರುಕ್ಮಿಣಿ, ನಾನು ಕ್ಷಣಕಾಲ ನಿದ್ರಿಸುವೆನು. ನಾನು ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡಬೇಕಾಗುತ್ತದೆ. ನೀನಿನ್ನು ಹೋಗು ಪ್ರೇಸಿ. ಹಾಗೆ ಆಗಲಿ ಸ್ವಾಮಿ.
ಸಲಹೋ ಎನ್ನ ಶೇಷತಲ್ಪ ಶಯನ ನಾರಾಯಣ ಶೇಷತಲ್ಪ ಶಯನ ನಾನೇನು ಅರಿಲೇನೆಯ ನಿನ್ನಾಟವ ಬರಿಸೆನು ಈ ಮೌನವ ದೇವ ನಾನೇ ಅರಿತು ಅರಿಯದ ಮೌನವಿದೇನಯ್ಯ ಅರಿತು ಅರಿಯದ ಮೌನವಿದೇಯ ಬೆಳಕನು ಅರಿಸೆ ಅರಿಶವ ತೋರಯ್ಯ ಬೆಳಕನು ಅರಿಸೆ ಅರಿಶವ ತೋರಯ್ಯ ಶೇಷತಲ್ಪ ನಾರಾಯಣ ಶೇಷತಲ್ಪ ಶಯನ ಧರ್ಮ ರಾಜ್ಯವಾದ ಈ ಕುರುಕ್ಷೇತ್ರ ರಣಭೂಮಿಯಲ್ಲಿ ಕುರುಪಾಂಡವರ ಭೀಕರ ಸಂಗ್ರಾಮ ಈ ದುರ್ಯೋಧನ ಚಲಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಬಂದೊದಗಿದ ಭೀಕರ ಮಹಾಸಮರ ಹಾ ಹೇಳಿ ಪಾಂಡವರಲ್ಲಿ ಅರ್ಜುನ ನನಗಿಂತಲೂ ಮೊದಲೇ ದ್ವಾರಕೆಗೆ ಹೊರಟಿರುವ ಬಲ ಬಡ ಪಾಂಡು ಶೂನ್ಯಗಳಿರ ಅಷ್ಟ ಐಶ್ವರ್ಯ ಸಂಪನ್ನ ವೀರ ಗ್ರಹಿಣಿ ಶಲದಂಕಮಲ್ಲ ಚಕ್ರವರ್ತಿ ಕೌರವೇಶ್ವರನಾದ ನನ್ನ ಮುಂದೆ ನಿಮ್ಮ ಕೋಟಿ ತಂತ್ರಗಳು ಕ್ಷಣಾರ್ಧದಲ್ಲಿ ನಾಶ ನಾನೀಗಲೇ ಅರ್ಜುನಿಗಿಂತ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿ ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವೆನು ಇನ್ನು ನನ್ನ ಮುಂದಿನ ಪಯಣ ದ್ವಾರಕಾ ನಗರದತ್ತ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವಗಳು ಸಿದ್ಧತೆ ಗಂಟಿಗ ಯುದ್ಧದ ಸುದ್ದಿ ಶೀಘ್ರದಲ್ಲರಿಯಲು ಕುರು ಪಾಂಡವರಳು ಸಿದ್ಧತೆ ಗಂಟಿಗ ಯುದ್ಧದ ಸುದ್ದಿ ಶೀಘ್ರದಲ್ಲರಿಯ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಅದಮ ಭೀಮ ನಾನ್ ವಧಿಸಲು ನಾನ್ ವಿಧ ಪ್ರಯೋಗ ಬೆಸಗಿದರು ಅದಮ ಭೀಮ ನಾನ್ ವಧಿಸಲು ನಾನ್ ವಿಧ ವಿಧ ಪ್ರಯೋಗ ಬೆಸಗಿದರು ಕದೀಮನ ಬಂದು ಜದಗೆಡದೆ ಅದಕರಿಯ ಸ್ವಯ ಕೊಬ್ಬಿಗಳು ಕದೀಮನವನು ಜನಗೆಡದೆ ಬದಕರಿ ಜನ್ಮಯ ಕೊಂಬಿಹನು ಮಾಧವನ ಬೆಂಬಲದಿ ಮೆರೆಯು ಮತಾಂಗ ಪಾಂಡವರ ಬಣವ ಮಾಧವನ ಬೆಂಬಲದಿ ಮೆರೆಯುವ ಮತಾಂಗ ಪಾಂಡವರ ಬಣವ ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ ಯಾದವರಾಜನ ಸೈನ್ಯವು ದೊರೆತ ಕುಲಪತಿ ಮಣಿಸುವ ಶತ್ರುಗಳ ಯ
ಜಾತವರಾಗನ ಸೈನ್ಯವು ದೊರತರ ಕುಲಪತಿ ಮಡುಗುವ ಚತುರುಗಳ ಬಾಮಾರವನನು ನನ್ವಶವ ಭೋಗ ದೈವ ಭೀಮನ ಅಪ್ಪ ನಾರವಣನು ನನ್ವಶವಾದ ಭೋಗೈವ ಭೀಮನ ಮಧ್ಯಮ ಪಾಂಡವ ಪ್ರಾರ್ಥನ ವಧಿಸ ಮಿತ್ರಕರ್ಣ ತೊಟ್ಟಿ ಹನುಮಣವ ಮಧ್ಯಮ ಪಾಂಡವ ಪ್ರಾರ್ಥನ ವಧಿಸ ಮಿತ್ರಕರ್ಣ ತೊಟ್ಟಿ ಹನುಮಣವ ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಅರ್ಷದಿ ಜರಗೆ ನಾಳ್ವೆ ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಔಷಧಿ ಕರೆಗೆ ನಾಳ್ವೆ ಬರದಿ ನಾನ್ ತೆರಳುವೆ ದ್ವಾರಕ ನಗರಕ್ಕೆ ಬರದಿ ನಾನ್ ತೆರಳುವೆ ದ್ವಾರಕ ನಗರಕ್ಕೆ ಗುರು ಪಾಂಡವರಳು ಸಿದ್ಧತೆ ಗೊಂಡಿನ ಯೋಧದ ಶೀಘ್ರದಲ್ಲಿ ಗುರು ಪಾಂಡವರಳು ಸಿದ್ಧತೆ ಗಂಟಿನ ಯುದ್ಧದ ಶೀಘ್ರದಲ್ಲಿ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯ ವರದಿ ನಾನ್ ತೆರಳುವೆ ದ್ವಾರಕ ನಗರಕ್ಕೆ ವರದಿ ನಾನ್ ತೆರಳುವೆ ದ್ವಾರಕ ನಗರಕ್ಕೆ ಬರದಿ ನಾನ್ ತೆರಳುವೆ ಕೃಷ್ಣ ಮಾಧವ ಮುರಹರಿ ದರ್ಶನವ ನೀ ತೋರೆಯ ದೇವಾ ದರ್ಶನವ ನೀ ತೋರೆಯ ದರ್ಶನವ ನೀ ತೋರೆಯ ದೇವಾ ದರ್ಶನವ ನೀ ತೋರೆಯ ಪಾಂಡವರ ಇವರ ಪ್ರಾಣವು ನೀನೋ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಹೇನಯ್ಯ ಜೀವವು ನೀನೆಂದು ನಂಬಿಹೇನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ದರ್ಶನವ ನೀ ತೋರೆಯ ದೇವಾ ದರ್ಶನವ ನೀ ತೋರೆಯ ಅರಣ್ಯವಾಸವ ಆನಾನು ಸಾರದಿ ಅರಣ್ಯವಾಸವ ಅವರ ಜ್ಞಾನ ಸಾರದಿ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ದರ್ಶನ ನೀ ಕೊಟ್ಟು ಸಲಹು ಹರಿಯೇ ದರ್ಶನ ನೀ
ಕೊಟ್ಟು ಸಲಹೋ ಹರಿಯೇ ಕರುಣಾಳು ಕುಪೆ ತೋರಿ ಕೈ ಕರಿಸಿ ಹರಿ ಕರುಣಾಳು ಕುಪೆ ತೋರಿ ಕಣಿ ಕರಿಸು ಹರಿಯೇ ದರ್ಶನವಾನಿ ತೋರೆಯ ದೇವಾ ದರ್ಶನವಾನಿ ತೋರೆಯ ಕೃಷ್ಣ ಪರಮಾತ್ಮ ನಾವುಗಳು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ದ್ವಾರಕೆಗೆ ಬಂದರೂ ಸಹ ಆ ಪರಮಾತ್ಮನ ದರ್ಶನ ಭಾಗ್ಯವೇ ದೊರಕಲಿಲ್ಲವಲ್ಲ. ಇರಲಿ, ದ್ವಾರಕೆಗೆ ಹೋಗಿ ನೋಡುವೆನು. ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ ಜ್ಞಾನವ ಮಾಡ್ಬೇಕು ದಯ ತೋರೋರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ನಾಮೋರೆ ಕೇಳಿಸದೆ ಮಾಧವ ನಿನ್ನ ನಾಮ ಅಮೃತವ ನೆನೆಯುತ್ತೆ ಸ್ಮರಿಸುತ್ತೆ ಈ ನನ್ನ ಜೀವ ನೆನೆಯುತ್ತೆ ಸ್ಮರಿಸುತ್ತೆ ಈ ನನ್ನ ಜೀವ ಎಂದಿಗೆ ಕರುಣಿಸು ತಾಯಿವೆ ತಂದೆ ಎಂದಿಗೆ ಕರುಣಿಸು ಕಾಯಿವೆ ತಂದೆ ನಿನಗಾಗಿ ನಾನು ಓಡೋಡಿ ಬಂದೆ ನಿನಗಾಗಿ ನಾನು ಓಡೋಡಿ ಬಂದೆ ಏ ಮಾಧವ ಮಧುಸೂದನ ಶೃಂಗಾರ ವೈಭವ
ಅಬ್ಬ ಮಾಧವನರ ಮನೆಯು ಜನಗೆ ಬೋಧಗೊಳಿಸುವುದು ಜನಗೊಳ್ಳಿದ ಕೆಸಾಕಿ ಕಾಣೆನ ಬಲ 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 ಮಾಧವನರ ಮನೆಯು ಜನಗೆ ಬೋಧಗೊಳಿಸುವುದು ಜಗದೊಳ್ಳಿದ ಕೆಸಾಕಿ ಕಾಣೆನ ಬಲ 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 ರತ್ನಗಳಿಂದ ಕೆತ್ತಿರುವ ಕಂಬಗಳು ಮೊತ್ತೋ ರತ್ನಗಳಿಂದ ಕೆತ್ತಿರುವ ಕಂಬಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲಿ ಪಂಚ ಹವಳಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲಿ ಪಂಚ ಹವಳಗಳು ಪುಷ್ಪರಾಗ ವೈಡೂರ್ಯಗಲಾಸವಗೋ ಮೇದಿಕ ಪುಷ್ಪರಾಗ ವೈಡೂರ್ಯಗಲಾಸವಗೋ ಚಿನ್ನದ ಕಳಸವಿದು ತಳತಳಗೆ ಹೊಳೆಯುವವ ಚಿನ್ನದ ಕಳಸವಿದು ತಳತಳಗೆ ಹೊಳೆಯುವವ ಮಾಧವನರ ಮನೆಯು ಜನಗೆ ಮೋದಗೊಳಿಸುವುದು ಬಲ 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 ಮಾಧವನ ಅರಮನೆಯು ಜನಿತು ರಮ್ಯವೋ ಶ್ರೀಹರಿಯ ಹೃದಯ ಅತಿಥಿ ಗೂಢವ ಮಾಧವನ ಅರಮನೆಯು ಮುದವನು ಬೀರುತ್ತಲಿರುವುದು ನೋಡ ಮಾಧವನರ ಮನೆಯು ಜನಗೆ ಮೋದಗೊಳಿಸುವುದು ಮೂ ಜಗದೊಳಿದಕ್ಕೆ ಸಾಕಿ ಕಾಣೆನ ಬಲ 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 ಕನ್ನಡಿಗರ ಕೈ ಚಳಕದ ಕೆತ್ತಲ್ಪಟ್ಟ ಸಾಲು ಕಂಬ ಈ ಭವ್ಯ ಭಾವನ ಸುಂದರ ವೈಭವ ಎತ್ತ ನೋಡಿದರತ್ತ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೂಡಿರುವ ಈ ಮಾಧವನ ಅರಮನೆಯಲ್ಲಿ ಸಾಲು ಕಂಬಗಳ ಸೊಬಗು ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಯ ಮಧುರ ಮಿಲನ ಈ ನಯನ ಮನೋಹರ ವಿವ ಶಿಲ್ಪಕಲಾ ಚಾತುರ್ಯದಿಂದ ಕೂಡಿರುವ ಈ ಭವ್ಯವನ್ನು ಕಂಡಾಕ್ಷಣ ನನ್ನ ಮನವು ಮೋಡಗಳಂತೆ ಕರಗಿ ಮಳೆ ಸುರಿಸದಂತೆ ಭಾಸವಾಗುತ್ತದೆ ಈ ಮಂದಿರದಲ್ಲಿ ರಂಬೆ ಊರ್ವಶಿ ಮೇನಕೆ ತ್ರಿಲೋತ್ತಮೆಯರ ಮನಮೆಚ್ಚುವಂತೆ ಸಿದ್ಧ ಮಾಡಿಕೊಟ್ಟಿರುವ ಈ ಮಾಧವನ ಶಯನಾಗಾರವು ಎನ್ನ ಶರೀರವನ್ನೇ ಒತ್ತು ಮನಸ್ಸಿನ ಚಿಂತಾಗ್ನಿಯನ್ನು ಅರಿಸಿ ನನ್ನ ಸಾಮ್ರಾಜ್ಯದ ಸಿರಿಯನ್ನೇ ಮರೆಸುತ್ತಿರುವುದಲ್ಲ ಸೃಷ್ಟಿಕರ್ತನೇನಾದರೂ ತನ್ನ ಸೃಷ್ಟಿಯ ಸಭಗನ್ನೆಲ್ಲ ಈ ದ್ವಾರಕಾ ನಗರದಲ್ಲಿ ಬಿಟ್ಟು ಹೋದನೆ ಇದೇನಿದು ಮತ್ತೊಮ್ಮೆ ಮತ್ತೊಮ್ಮೆ ವರ್ಣಿಸಬೇಕೆಂಬ ಹಂಬಲವಾಗುತ್ತಿರುವುದಲ್ಲ ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿ ಏನಿ ಭವನದ ವೈಭವ ನೋಡಲ ಆನಂದವಾಗಿ ನೋಡಲಾನಂದವಾಗಿ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಎನಿ ಭವನದ ವೈಭವ ನವಿಲು ತಾರಂಗ ಪಕ್ಷ ಹೇಗೆ ಕಿತ್ತರಿಸಬಿವೆ ನವಿ
ನಿಲ್ಲುತ್ತ ರಂಗ ಪಕ್ಷಿಗೇ ಚಿತ್ರದಿನಗುತ್ತಿವೆ ಒಂದು ಮಾ ನಿತ್ಯ ಕಲ್ಪ ಹೇಗೆ ತಳ ತಳಿಸುತ್ತಿವೆ ಒಂದು ಮಾ ನಿತ್ಯ ಕಲ್ಪ ಹೇಗೆ ತಳ ತಳಿಸುತ್ತಿವೆ ಏನು ತುಗಿ ದೇವಲೋ ಕರ್ಪದ ಕಿರಿತನ ಏನಿ ಭವನದ ವೈಭವ ನೋಡಲ ಚರ್ಯವ ಏನಿ ಭವನದ ವೈಭವ ವೈಭವ ನೋಡಲ ಆನಂದವಾಗಿದೆ ನೋಡಲ ಆನಂದವಾಗಿ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಹಬ್ಬ ಎಂದೂ ಇಲ್ಲದಂತ ವಿಚಿತ್ರ ದೃಶ್ಯಗಳಿಂದ ಅಲಂಕೃತವಾಗಿ ಶ್ರೀರಂಗನ ಅರಮನೆ ಈ ಮಂದಿರದಲ್ಲಿ ರಂಗ್ಬೆ ಊರ್ವಶಿ ಮೇನಕೆ ತ್ರಿಲೋತ್ತಮೆಯರು ಈ ಶಿಲಾಬಾಲಕಿಯರ ಭಾವಭಂಗಿ ಈ ಶಿಲಾಬಾಲಕಿಯರ ಭಾವಭಂಗಿಯ ನೋಡಿ ಓರೆ ನೋಟ ಬೀರಿ ಎನ್ನ ಸಪ್ತ ಶರೀರವನ್ನೇ ಬಡಿದ ಬಿಸಿದ ಈ ಮಾನಾಂಗಿಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ಬಳ್ಳಿಯಂತೆ ಬಳುಕಿ ನಡೆಯುವ ನಡುವು ನಕ್ಷತ್ರದಂತೆ ಒಳೆಯುವ ನಯನಗಳು ಸಂಪಿಗೆ ಹೂವಿನಂತಹ ನಾಸಿಕ ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ ಅಬ್ಬಾ ಈ ಶಿಲಾಬಾಲಕೆಯನ್ನೊಮ್ಮೆ ನೋಡುತ್ತಿದ್ದರೆ ಈ ನನ್ನ ಉಕ್ಕಿನ ತೋಳುಗಳಿಂದ ಇವರನ್ನೊಂದು ಸಾರಿ ಬಿಗಿದಪ್ಪಲೆ ಸ್ವಾಗತ ಸ್ವಾಗತ ಗುರು ನಂದನ ಸ್ವಾಗತ ಸ್ವಾಗತ ನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈ ಕುರು ವಂಶ ಕುಲ ತಿಲಕ ಕೌರವೇಶ್ವರ ಕುರು ವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾದೀಶ್ವರ ಕುರು ವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾದೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ha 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 ha
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲ ಬಲ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಂಗದಿ ವೀರ ಪ್ರಚಂಡ ಕೌರವರ ರಂಗದಿ ವೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಗುರುನಂದನ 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 ಕೃಷ್ಣ, ಈ ನಿನ್ನ ಮಾಯಾಶಾನಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ನಾನಾರು ವಿಧಾತನಿಂದ ವಿಧಿಬರಹವನ್ನೇ ಬದಲಾಯಿಸಬಲ್ಲ. ಮಲ್ಲರೋಳ್ ಮಲ್ಲ ಚಲದಂಕ ಮಲ್ಲ ಚಕ್ರವರ್ತಿ ಕೌರವೇಶ್ವರ. ಕೌರವೇಶ್ವರನಾದ ನನ್ನ ಮುಂದೆ ನಿಮ್ಮ ಆತಳ ವಿತಳ ಸೂತಳ ಪಾತಾಳಗಳಲ್ಲಿ ನನ್ನ ಪದದಡಿಯಲ್ಲಿ ಇಟ್ಟುಕೊಳ್ಳಬೇಕೆಂಬ ಪರಾಕ್ರಮಶಾಲಿ ಈ ಕೌರವೇಶ್ವರ. ನಾನು ತಲೆ ಎತ್ತಿದರೆ ನಡುಗುವುದು ಬಾನು, ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ಕೈ ಎತ್ತಿ ನೋಡಿದರೆ ಎದುರು ಓಡಿ ಹೋಗುವ ಶತ್ರುಗಳು. ಇಂತಹ ಚಂದ್ರಕುಲ ಚಕ್ರೇಶ್ವರನಾದ ನಾನು ಈ ಮಾಧವನ ಶಯನಾಗಾರ ನೋಡಿ ಬೆರಗಾಗುವುದೇ ಇಲ್ಲ, ಎಂದಿಗೂ ಸಾಧ್ಯವಿಲ್ಲ. ನನ್ನ ಮಾವನಾದ ಶಕುನಿಯ ಸಲಹೆಯಂತೆ ದ್ವಾರಕಾನಗರವನ್ನು ಪ್ರವೇಶಿಸಿದ್ದಾಯಿತು. ಮುಂದೆ ಹೋಗಿ ನೋಡುವೆ ನನ್ನ ಸುದೈವದ ಫಲಾಫಲಗಳನ್ನ. ಸಾರ್ಥಕಿ ಸಾರ್ಥಕಿ ಹಿಂದೇರುವಂತಿದೆ ಸಾರ್ಥಕಿ. ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು, ಪರಮಾತ್ಮರು ಎಚ್ಚರಗೊಳ್ಳುವ ತನಕ ನೀವು ಪಾರ್ಶ್ವದಲ್ಲೇ ಕುಳಿತುಕೋ. ಸುಯೋಧನ ಏನು ಕೃಷ್ಣನು ನಿದ್ರಿಸುತ್ತಿರುವನೇ? ಗೋಪಿಕಾಸ್ತ್ರ ಇರಲಿ, ಇವನೆಂತಹ ಪುರುಷನಯ್ಯ ರಾಜ್ಯ ಕೋಶಾಧಿಗಳಂತ ಗೋಪಿಕಾಸ್ತ್ರನೊಡನೆ ನರ್ತನ ಮಾಡಿ ನಿದ್ರಿಸುವುದೇ ಈ ಮೂಢನ ಕಾಯಕ. ಇರಲಿ ಸಾರ್ಥಕಿ, ನಿನ್ನಲ್ಲೊಂದು ಮಾತಿದೆ. ಹಸ್ತಿನಾವತಿಯ ಕುರುಚಕ್ರೇಶ್ವರನಾದ ನಾನು ದ್ವಾರಕೆಗೆ ಬಂದರೂ ಸಹ ಈ ನಿಮ್ಮ ಕೃಷ್ಣನನ್ನು ನಿದ್ರಿಸುತ್ತಿರುವನಲ್ಲ. ಇರಲಿ, ಈತನ ನಾನೊಂದು ಸಾರಿ ಎಚ್ಚರಿಸುವೆನು. ಕೃಷ್ಣ ಮಾಧವ ಜನಾರ್ದನ ರೀತಿ ಅರಿಯದ ನೀತಿಗೆ ನಿಂತು ಮಾತನಾಡದೆ ಹರಿಯದ ನೀತಿಗೆ ನಿಂತು ಮಾತನಾಡದೆ ಜಯನು ಸಿರ್ಸಯ್ಯ. ಏತಕ ಚಿಂತಿತ ಗೀತರ ನಟನೆಯ ಏತಕ ಚಿಂತಿತ ಗೀತರ ನಟನೆ ನಟನ ಸೂತ್ರಧಾರಿ ಮುರಹರಿ ನಟನ ಸೂತ್ರಧಾರಿ ಜೇ ಮುರಹರಿ ನಟನ ಸೂತ್ರಧಾರಿ ಜೇ. ಇವನೆಂತಹ ನಿಶ್ಚಿಂತ ಪುರುಷನಯ್ಯ ರಾಜ್ಯ ಕೋಶವಾದಿಗಳನ್ನು ತನ್ನ ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ಈತನು ಮಾತ್ರ ಸುಖತಲ್ಪದಲ್ಲಿ ಲೀನನಾಗಿರುವನಲ್ಲ ಸಾರ್ಥಕಿ. ಈ ಕೃಷ್ಣನು ನಿದ್ರಿಸಲಿ, ಆದರೆ ನಿನ್ನಲ್ಲೊಂದು ಮಾತಿದೆ. ಆ ಪಾಂಡವರಿಗೆ ನಮಗೂ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಇದಕ್ಕೆ ನಾನು ಏನು ಉತ್ತರ ಕೊಡಲು ಸಾಧ್ಯವಿಲ್ಲ ಶಿವಧನ. ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು, ಪರಮಾತ್ಮರು ಯಾರ ಪಕ್ಷವನ್ನು ವಹಿಸುವರು ನಾನು ಅದೇ ಪಕ್ಷವನ್ನು ವಹಿಸುವೆನು. ಪ್ರಶ್ನೆಗೆ ಸರಿಯಾದ ಉತ್ತರ, ಪ್ರಶ್ನೆಗೆ ಸರಿಯಾದ ಉತ್ತರ ಸಾಧ್ಯ.
ಈ ಕೃಷ್ಣನು ನಮ್ಮ ಪಕ್ಷವನ್ನೇ ವಹಿಸಿದ್ದೆ, ಆದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಾಗುವುದು. ಗಾಂಧಾರ ದೇವಿಯ ಗರ್ಭ ಸಂಜಾತ ಧೃತರಾಷ್ಟ್ರನ ಪ್ರಿಯ ಪುತ್ರನಾದ ನಾನು ಈ ತನ ಕಾಯುವ ಗೊಲ್ಲನ ಪದದಡಿಯಲ್ಲಿ ಅಸಂಭವ ಅಪಮಾನ ನನಗೆ ಯೋಗ್ಯವಾದ ಸ್ಥಳ ಅದು ಆತನ ಶಿರೋಭಾಗ. ಆತನ ಎಚ್ಚರಗೊಳ್ಳುವುದವರೆಗೂ ನಾನು ಅಲ್ಲಿಯೇ ಕುಳಿತು ಇದನ್ನು ನಿರೀಕ್ಷಿಸಿದೆ. ಸದಾ ನಿನ್ನ ಅಭಯಂ ನಿರಂತದಿ ಮೋರೇ ದಯದಿ ವಾಸುದೇವಂ ಸದಾ ನಿನ್ನ ಅಭಯಂ ನಿನ ಬಂದು ನಿಗಮಾಗಮಿಸಿ ಬಂದು ನಿಗಮ ಗಮಸಿ ಅಗಣಿತ ಗುಣ ಗಣ ಅರಿ ಕುಲ ಮರ್ದನ ಅಗಣಿತ ಗುಣ ಗಣ ಅರಿ ಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ ವ್ಯಾಪಕ ಜಗದಿಯಾತ್ಮಕ ಜಗದ ವ್ಯಾಪಕ ಜಗದಿಯಾತ್ಮಕ ನಂಬಿದ ಭಕುತರ ಅಭಯ ಪ್ರದಾತ ಪರಮಾತ್ಮ ನಂಬಿದ ಭಕುತರ ಅಭಯ ಪ್ರದಾತ ಅರವಿಂದ ದಯದಿ ಪೊರೆ ಸದಾ ನಿನ್ನ ಅಭಯ ಅಭಯದಿ ಪೊರೆ ದಯದಿ ವಾಸುದೇವ ಸದಾ ನಿನ್ನ ಅಭಯ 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 ಸಾರ್ಥಕಿ ಎಲ್ಲಿ ನನ್ನ ಪ್ರಾಣ ಸಕ್ಕನು ಎಲ್ಲಿ ನಿನ್ನ ಪ್ರಾಣ ಸಕನು ವಿಳಂಬದಿಂದ ಎಲ್ಲ ನಾಶವಾಗಿತ್ತು ಪಾರ್ಥ. ಏನಾಯ್ತು ಸಾರ್ಥಕಿ? ಅದನ್ನು ಹೇಳಲು ನನಗೆ ಬಾಯಿಲ್ಲ, ಅದನ್ನು ನೀನೇ ನೋಡು. ಓಹೋ, ಸಿಯೋಧನು ನನಗಿಂತಲೂ ಮೊದಲು ದ್ವಾರಕೆಯಲ್ಲಿ. ನಿನ್ನ ಆಲಸ್ಯ ಪೋಗಿ ದುರ್ಯೋಧನನು ಇಂದು ಶ್ರೀಕೃಷ್ಣ ಪರಮಾತ್ಮರ ಸಹಾಯವನ್ನು ಪಡೆಯುವನು. ಇದೆ ಅಂತ ವಿಳಂಬನೆ ಪಾರ್ಥ. ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅದಕ್ಕಾಗಿ ಮರುವುದಾದರೆ ಏಕೆ? ಕೌರವರು ನಮಗೆ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ನನಗೆ ಆನಂದದ ವಿಷಯೇ. ಯುದ್ಧಿಷ್ಠರ ತನ್ನ ನಾಲ್ವರು ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆನು. ಅರ್ಜುನ, ನನ್ನನ್ನು ನೋಡಿ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆ ಹೊರಟೆ ಎಂಬ ವಿಚಾರವನ್ನು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವದ ಬಲದಿಂದ ನಾನೇ ಮೊದಲು ದ್ವಾರಕೆ ಬಂದನು. ಅರ್ಜುನ, ಸುಯೋಧನ ಗುರು ಸನ್ನಿಧಿಕೋ ದೇವರ ಮಂದಿರಕ್ಕೋ ಮೊದಲು ಹೋದರೇನು ಕೊನೆಯ ಹೋದರೇನು, ಅವರವರ ಭಾವಾನುರೂಪದ ಫಲವು ಅವರವರಿಗೆ ದೊರಕೇ ದೊರಕುವುದು. ಸುಯೋಧನ, ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಾಡಿದರಲ್ಲವೇ ಹಲವಾರು ರಾಜರುಗಳ ಸಹಾಯ ದೊರೆಯುವುದು. ಸುಯೋಧನ,
ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದ ತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳ ಹೋಗಬೇಕೆಂಬ ಬಂದಿದ್ದಷ್ಟೇ ಸಿಯೋದನ. ಸರಿ ಸರಿ ಸರಿ, ನೀನು ಯಾವ ಇಚ್ಛೆಯಲ್ಲೆಂದಾದರೂ ಬಾ, ಆದರೂ ಬಾಧಕೂ ಇಲ್ಲ. ಈ ಬಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರೋನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಅದು ನನಗೆ ಆನಂದ ವಿಷಯವೇ. ಕುರುಪಾಂಡವರ ದಮದಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ಋತು ಹರಿಯುತ್ತೆಂಬುದನ್ನು ನಾನು ಸಹ ಮರೆತಿಲ್ಲ, ನೀನು ಸಹ ಮರೆಯಬೇಡ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ತೆಗೆ ಸೀಮೆಗೆ ಸೇರಿಸು, ಅಂಧಕಾರದಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗು. ಅಮೃತವನ್ನು ಹರಿಸು. ಅಮೃತ ಶಬರಿಗ ಭಯವನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸಭಾವತಾಳು, ಏನು ನಿನ್ನಯ ಲೀಲೆ ದೀನ ದಯಾಳು. ಜಾಗೃತನಾಗಿ ಶೀಘ್ರತಿಂ ಜಾಗೃತನಾಗಿ ಎನ್ನ ಮರೆಯ ಕೇಳು ಪರಮ ಕೃಪಾಳು. ಓ ಸಿಂಧು ಶಯನ ಆಗಗಳನೆಗೆ ಗೀಡಾಯಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಪರಿಹಂತವು ನಿನ್ನ ಯುಗ ಯುಗದ ಪರಿಹಂತವು ನಿನ್ನ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ, ಭೃಗು ಮುನಿ ದರ್ಪದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ ಲೋಕದ ಭವ ಬಂಧನ, ಬಿಗಿಸು ಲೋಕದ ಭವ ಬಂಧನ. ಪಾಂಡವರ ಆರಾಧ್ಯ ಅರಣ್ಯ ಬ್ರಹ್ಮಾಂಡಗಳು ನೀನ ಶರಣ್ಯ, ಪಾಂಡವರ ಆರಾಧ್ಯ ಅರಣ್ಯ ಬ್ರಹ್ಮಾಂಡಗಳು ನೀನ ಶರಣ್ಯ. ಅಂದು ಸಭೆಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡಲು, ಅಂದು ಸಭೆಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡಲು. ಭರತದ ಬಂದು ಕಾಯ್ದೆ ನಂದು ಎಂದು ಮೌನವೇ ಜನಾರ್ದನ, ಭರತದ ಬಂದು ಕಾಯ್ದೆ ನಂದು ಎಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ ಈಗಿಸು ಲೋಕದ ಭವ ಬಂಧನ, ಈಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನಾ.
ಯಾರು? ಧನಂಜಯ. ಯಾವಾಗ ಬಂದೆ? ಎಲ್ಲರೂ ಕುಶಲವೇ? ಚೀ, ಚರಣದಡಿಯಲ್ಲಿ ಏಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠಗಳಿಲ್ಲವೇ? ಪರಮಾತ್ಮ, ನಿನ್ನ ಪಾದ ಸದಿದೆಯೇ ನನಗೆ ಮಹಾಪ್ರಸಾದ, ಅದೇ ನನಗೆ ಮಹಾನಂದ. ಪರಮಾತ್ಮ ವಾಸುದೇವ. ಯಾರು? ನಾನು ಗುರುಕುಲ ಚಕ್ರೇಶ್ವರ. ಓ ಬಾವ, ಯಾವಾಗ ಬಂದಿರಿ? ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವ. ಬಾವ ಬಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾ ವೇಷಧಾರಿಯನ್ನು ಎಚ್ಚರಿಸುವುದು ಬಲು ಕಷ್ಟ. ನಾನು ದ್ವಾರಕೆ ಹೊರಟೆ, ಅರ್ಜುನ ಹೊರಟೆ ಎಂಬ ತಿಳಿದ ವಿಚಾರವನ್ನೇ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವದ ಬಲದಿಂದ ನಾನೇ ಮೊದಲು ದ್ವಾರಕ ತಲುಪಿದನು. ಹಾಗೇನು ಇಲ್ಲ ಬಾವ, ನೀವು ಬಂದದ್ದನ್ನು ನಾನು ನೋಡಲಿಲ್ಲ. ಹಾ, ಅದಿರಲಿ. ಇದೇನು, ನೀವಿಬ್ಬರು ಏಕಕಾಲದಲ್ಲಿ ಇಲ್ಲಿಗೆ ಏತಕ್ಕಾಗಿ ಬಂದಿರುವಿರಿ? ಕೃಷ್ಣ ಬಾವ, ಕೌರವ ಪಾಂಡವರೋ ಭೀಕರ ಸಂಗ್ರಾಮ. ಕೃಷ್ಣ ಬಾವ, ಕೌರವ ಪಾಂಡವರೋ ಭೀಕರ ಸಂಗ್ರಾಮ, ಬರದಿಂಪಾಗಿರ್ಪುದೈ ವಹಿಸುವುದು ನೀ ನಮ್ಮ ಪಕ್ಷವ, ಸಂತಸದಿಂದ ಬರುವುದೆಂತೋ ಮಾಧವ. ಆ ಕೃಷ್ಣ ಬಾವ, ಬೋರ್ಕರವ ಕಾಡ್ಗಿಚ್ಚಿನಂತೆ ಆ ಪಾಂಡವರಿಗೆ ನಮಗೂ ಯುದ್ಧ ಘೋರವಾದ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದೆ ಮಾಧವ. ಬಾವ, ಇದೇನು ಹೇಳಿದೆ? ಕುರುಪಾಂಡವರ ಸಂಗ್ರಾಮವೇ ಇದೆಂತಹ ದುಡುಕಿನ ಕಾರ್ಯ ಬಾವ? ಬಲ್ಲೆಯ ಇಹಲೋಕದ ರಾಜರಾಳಿದ ಮರ್ಮ. ಬಾವ, ಬಲ್ಲೆಯ ಇಹಲೋಕದ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ತಿರವಲ್ಲವು ಮಾನವ ಕಂಡ ಪ್ರಳಯದಿಂದ ಲಾಭಯ
ನೆಲದಾಸಿಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಗಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾವ, ಕೇಳು. ರಾಜನೀತಿ ಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ಈ ನಿನ್ನ ಉಪದೇಶಗಳನ್ನು ಬಿಟ್ಟು ನಮ್ಮಿಬ್ಬರ ಏಡಿಕೆಯನ್ನು ಈಡೇರಿಸು ಮಾಧವ. ಪರಮಾತ್ಮ ಕೇಳಿದೆಯಾ ನಿಮ್ಮ ಅಣ್ಣನಾಡುವ ಮಾತುಗಳನ್ನ? ಪರಮಾತ್ಮ ನೀನು ಕೂಡ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದಿರುವೆ ಎಂದು ತೋರುತ್ತಿರುವುದು. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಪರಮಾತ್ಮ ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು, ಆದ್ದರಿಂದ ನೀನು ಸಹಾಯ ಮಾಡಲೇಬೇಕು. ಮೊದಲು ನಿನ್ನ ಬಳಿಗೆ ಬಂದ ನಮ್ಮ ಪಕ್ಷವನ್ನು ವಹಿಸಿದ್ದೆ, ಆದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಾಗುವುದು. ನಮ್ಮಿಬ್ಬರಿಗೂ ನೀನು ಸಮಾನವಾದ ಬಂದು ಮೊದಲು ನಿನ್ನ ಬಳಿಗೆ ಬಂದ ನಮ್ಮ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ವಹಿಸಿದ್ದೆ ಆದರೆ ಇಡೀ ಯಾದವ ಸೈನ್ಯವೇ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು. ಮಾಧವ ಮಾವ, ನೀವು ಮೊದಲೇ ಬಂದ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಪಾರ್ಥನು ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು. ಈಗ ಕೇಳಿರಿ, ಅಪ್ರತಿಮ ವೀರಭಟ್ರಿಂದ ಕೂಡಿದ ಅಕ್ಷಯಣಿ ಯಾದವ ಸೈನ್ಯವೇ ಒಂದು ಕಡೆ, ಯುದ್ಧನು ನಿರಸ್ತ್ರನು ನಿರಾಯುಧನು ಆದ ನಾನೋರ್ವನೇ ಮತ್ತೊಂದು ಕಡೆ. ಇವೆರಡರಲ್ಲಿ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಿನ್ನನ್ನೇ ಅಪೇಕ್ಷಿಸುವೆನು. ಆಯುಧಗಳನ್ನು ಹಿಡಿದು ಯಾರ ಪರವಾಗಿಯೂ ಹೋರಾಡುವಂತಿಲ್ಲ. ನಿರಸ್ತ್ರನು ನಿರಾಯುಧನು ಆದ ಈ ಕಪಟೆಯನ್ನು ಕಟ್ಟಿಕೊಂಡು ನನಗಾಗಬೇಕಾದ ಕಾರ್ಯವಾದರೂ ತಾನೇ. ಕೃಷ್ಣ, ಗುರು ಬಲರಾಮರ ಸಮೇತ 11 ಅಕ್ಷಣಿ ಸೈನ್ಯವೇ ನಮ್ಮ ಪಕ್ಷವನ್ನು ವಹಿಸಲು. ಆ ನಿನ್ನ ಭಕ್ತರ ಪಾಂಡವರ ರಕ್ಷಣಾಭಾರವನ್ನು ನೀನೇ ವಹಿಸಿಕೋ. ಓಹೋ, ಅಗತ್ಯವಾಗಿ ಸೈನ್ಯ ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವನು. ಹಾಗಾದರೆ ನಾನಿನ್ನು ಬರಲೇ. ನಡೆ ಬಾವ, ನಡೆ. ಸೂತ್ರಧಾರಿ, ಕಣ್ಸನ್ನೆಯ ಈ ನಿನ್ನ ಕಪಟ ಮೋಸವನ್ನ ನಾನೇನು ಹರಿಯದವನೆಂದು ಭಾವಿಸಿದೆಯ? ಬಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಬಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಹೃದಯ ಸಮರ ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿ ಮೃತ್ಯುತಾಂಡವ ಪ್ರಚಂಡ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚದುರ ಹೀ ಸೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ಕೃಷ್ಣ ರಣದೋ ಆಯುಧಗಳನ್ನು ಧರಿಸದಿರೇ ಪಾಂಡವರ ಅದೆಂದು ಪಾಲಿಪೆಯೋ ನೋಡುವೆನು ನಿನಪಂದ ತಂತ್ರ ನಿಪುಣ ಅವತಾರ ಪುರುಷ ಮಾಧವ. ಬಲುಪಕ್ಷಪಾತಿ, ಅದರಲ್ಲಿಯೂ ಈ ಪಾರ್ಥನೆಂದರೆ ನಿನ್ನ ಪ್ರಾಣಸಖ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ ಇಲ್ಲ? ಎಂದಿಗೂ ಸಾಧ್ಯವಿಲ್ಲ, ಆದರೂ ಬಾಧಕವಿಲ್ಲ. ಈಗ ನಾವೇ ಬೇರೆ, ನೀವೇ ಬೇರೆ. ರಣರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಬಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ.
ವಚನ ಭ್ರಷ್ಟನಾದಿಯೇ, ಎಚ್ಚರಿಕೆ ಎಚ್ಚರಿಕೆ. ಬಾವ ಮಾಡಿದ ಶಪಥವನ್ನು ಎಂದಿಗಾದರೂ ಮರೆಯುವುದುಂಟೆ, ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವ. ಹಾಗಾದ್ರೆ ನಾನೇನು ಕೃಷ್ಣ, ತುಚ್ಛ ಮನೋಭಾವ ಬಿಡು, ಅಚ್ಚರಿಯಿಂದ ಎಚ್ಚರಿಸುತ್ತಿದ್ದೇನೆ, ಎಚ್ಚರ ಎಚ್ಚರ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಅರಿತು ಬೆರೆತು ನೆನೆವೆನೆ ನಿನ್ನ, ಅರಿತು ಬೆರೆತು ನೆನೆವೆನೆ ನಿನ್ನ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಕಪಟ ನಾಟಕ ಸೋರೆ, ಕಪಟ ನಾಟಕ ಸೂತ್ರಧಾರೆ, ನಾನ್ಯಾರೂಪ ಜ್ಞಾನ ವಿಹಾರೆ, ನಾನ್ಯಾರೂಪ ಜ್ಞಾನ ವಿಹಾರೆ, ಆನಂದ ಮನ ಕಾನಂದ ಆನಂದ ಮನ ಕಾನಂದ, ನಿನ್ನಯ ನಾಮ ಎಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನೆ ನಿನ್ನ, ಅರಿತು ಬೆರೆತು ನೆನೆವೆನೆ ನಿನ್ನ, ಜಗವೆಲ್ಲ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ. ಗುರು ಬಲರಾಮರ ಸಮೇತ 11 ಅಕ್ಷಣಿ ಸೈನ್ಯವು ಯಾದವ ಸೈನ್ಯವನ್ನು ಪಡೆದದ್ದಾಯಿತು. ಇನ್ನು ನನಗೆ ಸಮನಾರು ಈ ತ್ರಿಭುವನದೊಳಗೆ, ನನಗೆ ಸರಿಸಮನಾಗಿ ನಿಲ್ಲಬಲ ಶಕ್ತಿಯುದ ಶಕ್ತಿಯುಳ್ಳ ಕೆಚ್ಚದೆ ಗಂಡುಗಲಿಗಳು ಯಾವನಿರುವನು, ಅವನಾವನಿರುವನು, ಅವನಾವನಿರುವನು. ಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸಂಜವಾದಿ ಮಹಾರಥಿಕರು, ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸಂಜವಾದಿ ಮಹಾರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ನನ್ನು ಸೀಳಿ ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿಲ ಕೇಳಿಸುವ ಮಿತ್ರ ಕಣ್ಣನು, ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿಲ ಕೇಳಿಸುವ ಮಿತ್ರ ಕಣ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ.
ಕೊಂಡಾಡಿ ಬಿಡುವೆನ್ನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ವಾದ ನಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ಕರುಣದ ಧರೆಗೆ ಅರಳಿದ ಕಾಂತಿಯ ಕರುಣದ ಧರೆಗೆ ಸತಕವಾಯಿತು ಎನ್ನೋ ಮನೋರಥ ಸಾರ್ಥಕವಾಯಿತು ಎನ್ನೋ ಮನೋರಥ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಮುಂದಿನ ಪಾಲಿಪ ದೇವನೆನೆಸಿಹ ಮುಂದಿನ ಪಾಲಿಪ ದೇವನೆನೆಸಿಹ ಧನ್ಯತೆಯಾದೆವು ಪುಣ್ಯೋದಯದಿ ಯಾದೆವು ಪುಣ್ಯೋದಯದಿ ರಾಧಾರಮಣ ಕೈವಶನಾದ ರಾಧಾರಮಣ ಕೈವಶನಾದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಈಗ ಈಗ ನನ್ನ ಪ್ರಯತ್ನವು ಪ್ರಯತ್ನಕವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ಕೈ ಸೇರಿದಂತೆ ಆಯಿತು. ಆರ್ಯವರ್ತನ ಯೋಗಿಶ್ರೇಷ್ಠನು ಪ್ರಾಣಸಕ್ಕನು ಆದ ಭಗವಾನ್ ವಾಸುದೇವನು ನನ್ನ ಸಾಧ್ಯಗಳು ಸಮರ್ಥಿಸಿದನು. ಯಾದವಾಗ್ರುಣಿಯ ಪಾಂಡವರ ಪಕ್ಷವನ್ನು ವಹಿಸಿದನು. ಇನ್ನು ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಅರ್ಜುನ ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿಬಿಟ್ಟೆ! ಸಹಸ್ರದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟು ಬರೀ ಕೈಲಿರುವ ನನ್ನನ್ನು ನಂಬಿ ಕೆಟ್ಟೆಯಲ್ಲ ಪಾರ್ಥ. ಪರಮಾತ್ಮ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಮೊದಲಿನ ಜಯವ ಭಯವಿಲ್ಲವೋ ಮನದಿ ಒಂದುವೆ ನಾಜಯವ ಭಯವಿಲ್ಲವೋ ಮನದಿ ಮುರಹರಿ ನಿನ್ನೆಯ ಬೊಲುಮೆಯ ಬಲದಿ ಮುರಹರಿ ನಿನ್ನೆಯ ಬೊಲುಮೆಯ ಬಲದಿ ಮಾಧವ ನಿನ್ನೆಯ ದಯದಿ ಕಾತುರವೇತಕ್ಕೆ ವಿಜಯ ಪರಮಾತ್ಮ ಜಯ ಕಾತುರವೇತಕ್ಕೆ ವಿಜಯ ಕರದಳು ಗಾಣಿ ಕರದಳು ಗಾಣಿ ಗೆಡೆ ಗೆಡದಿರು ಜೋಗೆ ಕಡು ನೀರಲಿ ಎದೆಗೆಡದಿರು ಜೋಕೆ ಕಡು ದೀರಲಿ ಎನಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ
ಕಾರಣ ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ಕಾರಣ ಕರ್ತನು ನೀನೇ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಇಲ್ಲವ ಭಗತವು ನಾ ಬಯದಿ ಪಾರ್ಥ ನಿನ್ನಯ ಇಲ್ಲವ ಭಗತವು ನಾ ಬಯದಿ ಅನವರತವು ನೀಡದಲೆ ಬರುದೇವ ಅನವರತವು ಇಲ್ಲಿಗೆ ಬಂದವನಲ್ಲ, ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ವಾಸುದೇವ, ಯುದ್ಧದಲ್ಲಿ ನೀನು ನನಗೆ ಸಾರ್ಥಿಯಾಗು. ನಿರ್ಗತಿಕರ ಗತಿಯು ಕಂತಾವಶ್ಯರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿರ್ಮಿಸು, ನನಗೊಂದು ಗತಿಯನ್ನು ತೋರಿಸು. ವಾಸುದೇವ, ನಿನ್ನ ವರ್ತದ ಈ ಅಸ್ತ್ರವು ನನ್ನ ರಥೇಶಗಳ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಜಗತ್ತು ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಸಹಸ್ರನಾಮ ನಲಿಯುವುದನ್ನು ಎಲ್ಲರೂ ನೋಡುವರು. ಪರಮಾತ್ಮ, ನನಗೆ ಅನುಮತಿಯನ್ನು ಕೊಡುವ ವಾಸುದೇವ, ನಿನ್ನನ್ನು ಪುನಃ ನೋಡುತ್ತೇನೆ. ಪಾರ್ಥ, ಅಂದಿಗೂ ನೀನು ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಕುಂತಿ ಮೊದಲಾದವರಿಗೂ ಧರ್ಮ ರಾಜಾದಿಗಳಿಗೂ ನಾನು ಬರುವುದಾಗಿ ಹೇಳಿದನೆಂದು ತಿಳಿಸು ಪಾರ್ಥ. ಆಗಬಹುದು ಪರಮಾತ್ಮ.
ಬಾಮೀಗ ಪ್ರಿಯ ಬಾಮೀಗ ಬಾಮೀಗ ನಾಡಿ ಆವ
ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ಆಗದ ಅಚಿತ್ತ ಅತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷರಣಿ ಸೇರಿದರ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ, ಕೃತೋರ್ಮ ಮುಂತಾದ ಮಹಾರಥಿಗರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷರಣಿ ಸೈನ್ಯದಳ ರುಕ್ಮಿಣಿ. ಈ ಯುದ್ಧವು ಮುಗಿದ ಮೇಲೆ ಮಾನವ ರಾಶಿಯಲ್ಲಿ ಅದೆಷ್ಟು ಜನರು ಜೀವಂತವಾಗಿ ಉಳಿದಿರುವುದನ್ನು ನೀನೇ ನೋಡಿದ ರುಕ್ಮಿಣಿ. ಯುದ್ಧ ಪ್ರಪಂಚದ ಅನಂತ ಪ್ರಳಯ ಅಸೀಮ ಧ್ವಂಸ ರುಕ್ಮಿಣಿ. ಮಾಡಿ
ಸೃಷ್ಟಿಯು ವಿಕಾಸವಾಗುವುದಿಲ್ಲ, ಪುರಾತನ ಅಳಿವೆ, ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ, ಆದರೂ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವೆನು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಸವನ್ನು ತೊಳೆಯುವೆನು. ರಕ್ತರಸದಿಂದ ತೊಯ್ದು ವೀರದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೀಡುವೆನು. ಆ ಬೀಜವನ್ನು ಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಗ ಫಲಪಶುಗಳನ್ನು ಜಗತ್ತಿಗೆ ಕೊಡುವುದು ರುಕ್ಮಿಣಿ. ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ, ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲಿರಿ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಆದರೂ ಅಂಬುದಿನಿ ದಿಯಂಬುದಾಯಿತಿಯನ್ನು ಸಂಭ್ರಮಗೊಳಿಸಿದ ಅಲಿದೇವತೆ, ಅಂಬುದಿನಿ ದಿಯಂಬುದಾಯಿತಿಯನ್ನು ಸಂಭ್ರಮಗೊಳಿಸಿದ ಅಲಿದೇವತೆ, ಜಾದುಗೈ ಮೋದದಿ ಜಲದ ಸದಮರಸೇ
ಮೋದದಿ ತೆಳೆದ ಕದ ಮಳಸು ಅಂಬುಲಿ ಬೇಕಾದರೆ
ವಿಶ್ವಪರ್ಶವಾದ ಅವಯವನ್ನು ಛೇದಿಸದ ಹೊರತಾಗಿ ಮತ್ತಾವ ಪೈವಲರ್ಪಣಿ ಆರ್ಯವರ್ತಕ್ಕೀಗ ಇಂತಹ ಅವಸ್ಥೆ ಉಂಟಾಗಿದೆ. ಪ್ರಮರ್ಥರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾದಿತ್ಯವು ಹೆಚ್ಚಿ ಅಧರ್ಮದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಶಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತಾಗಿ ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ರುಕ್ಮಿಣಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನಡೆದ ಕಾರಣ ರುಕ್ಮಿಣಿ, ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಸಾರಿ ಈ ಘೋರ ಹತ್ಯಕಾಂಡವನ್ನು ನಿಲ್ಲಲಿ. ರುಕ್ಮಿಣಿ, ದ್ವಾರಕಾ ನಗರದ ಶೃಂಗಾರ ಲಹರಿ ಕೃಷ್ಣನ ಕರ ಬಿಡಿದ ಕಲಾದರೆ ಕಲೆಯೇ ರುಕ್ಮಿಣಿ ಬಾಯಿ ಆನಂದ ಬಾಳಿ ಆನಂದವ ಕಾವ್ಯ ಸುಧಾರೆ ಪ್ರೇಯಸಿ ಬಾರೇ
ಮಾತಿನಂತೆ ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸು. ಆದರೆ ನನ್ನ ಕೊನೆಯ ಪ್ರಯತ್ನ ಕೂಡ ವಿಫಲವಾಗುವುದು. ಬಳಲ